ಭೃಂಗೀಚ್ಛಾ ನಟನೋತ್ಕಟಃ ಕರಿಮದಗ್ರಾಹಿ ಸ್ಫುರನ್ಮಾಧವಾ ಹ್ಲಾದೋ ನಾದಯುತೋ ಮಹಾಸಿತವಪುಃ ಪಂಚೇಷುಣಾಚ್ಛಾದೃತಃ ಸತ್ಪಕ್ಷಸ್ಸು ಮನೋವನೇಷು ಸ ಪುನಃ ಸಾಕ್ಷಾನ್ಮದೀಯೇ ಮನೋ ರಾಜೀವೇ ಭ್ರಮರಾಧಿಪೋ ವಿಹರತಾಂ ಶ್ರೀಶೈಲವಾಸಿ ವಿಭುಃ. ಭ್ರಮರಾಂಬಿಕೆಯ ಇಚ್ಛೆಗನುಸಾರವಾಗಿ ಉತ್ಕಟ ನರ್ತನವನ್ನು ಮಾಡುತ್ತಿರುವ, ಗಜಾಸುರನ ಮದವನ್ನು ಸೆಳೆಯುವ, ಶೋಭಿಸುವ ವಿಷ್ಣುವಿಗೆ ಆಹ್ಲಾದವನ್ನುಂಟು ಮಾಡುತ್ತಿರುವ, ಪ್ರಣವನಾದವನ್ನು ಮಾಡುತ್ತಿರುವ, ಮಹಾಪ್ರಮಾಣದ ಶ್ವೇತಕಾಯನಾಗಿರುವ, ಮನ್ಮಥನಿಂದ ಆಧರಿಸಲ್ಪಟ್ಟಿರುವ, ಸತ್ಯವೆಂಬ ರೆಕ್ಕೆಯನ್ನುಳ್ಳ ವಿಭುವೂ ಶ್ರೀಶೈಲವಾಸಿಯೂ ಆದ ಮಲ್ಲಿಕಾರ್ಜುನನೆಂಬ ಭ್ರಮರಾಧಿಪನು ಸತ್ಪುರುಷರ ಮನಸ್ಸೆಂಬ ವನದಲ್ಲಿಯೂ ಮತ್ತು ನನ್ನ ಮನಃಕಮಲದಲ್ಲಿಯೂ ವಿಹರಿಸಲಿ. ಕಾರುಣ್ಯಾಮೃತವರ್ಷಿಣಂ ಘನ ವಿಪದ್ಗ್ರೀಷ್ಮಚ್ಛಿದಾಕರ್ಮಠಂ ವಿದ್ಯಾಸಸ್ಯ ಫಲೋದಯಾಯ ಸುಮನಃ ಸಂಸೇವ್ಯಮಿಚ್ಛಾಕೃತಿಂ ನೃತ್ಯದ್ಭಕ್ತಮಯೂರಮದ್ರಿನಿಲಯಂ ಚಂಚಜ್ಜಟಾಮಂಡಲಂ ಶಂಭೋ ವಾಂಛತಿ ನೀಲಕಂಧರ ಸದಾ ತ್ವಾಂ ಮೇ ಮನಶ್ಚಾತಕಃ. ಹೇ ಶಂಭೋ, ನೀಲಕಂಠ, ಕರುಣೆಯೆಂಬ ನೀರನ್ನು ವರ್ಷಿಸುತ್ತಿರುವ, ಘನವಾದ ವಿಪತ್ತುಗಳೆಂಬ ಬಿಸಿಲಿನ ತಾಪವನ್ನು ಹೋಗಲಾಡಿಸುವುದರಲ್ಲಿ ಕುಶಲನಾದ, ತಮ್ಮ ವಿದ್ಯೆ ಎಂಬ ಸಸ್ಯವು ಫಲವನ್ನು ಕೊಡಲೆಂದು ವಿದ್ವಾಂಸರಿಂದ ಸದಾ ಸೇವಿಸಲ್ಪಡುವವನಾದ, ಸ್ವೇಚ್ಛೆಯಿಂದ ಕರ್ಮವನ್ನು ಮಾಡಬಲ್ಲ, ನರ್ತಿಸುತ್ತಿರುವ ಭಕ್ತ ಮಯೂರವನ್ನುಳ್ಳ, ಬೆಟ್ಟವನ್ನು ಆಶ್ರಯವಾಗಿ ಹೊಂದಿರುವ, ಚಂಚಲವಾದ ಜಟಗಳನ್ನು ಧರಿಸಿರುವ ನಿನ್ನನ್ನು ನನ್ನ ಮನಸ್ಸೆಂಬ ಜಾತಕ ಪಕ್ಷಿಯು ಸದಾ ಇಚ್ಛಿಸುವುದು. ಆಕಾಶೇನ ಶಿಖಿ ಸಮಸ್ತ ಫಣಿನಾಂ ನೇತ್ರಾಕಲಾಪೀನ ತಾನುಗ್ರಾಹಿ ಪ್ರಣವೋಪದೇಶ ನಿನದೈಃ ಕೇಕೀತಿ ಯೋಗೀಯತೆ ಶ್ಯಾಮಾಂ ಶೈಲಸಮುದ್ಭವಾಂ ಘನರುಚಿಂ ದೃಷ್ಟ್ವಾ ನಟಂತಂ ಮುದಾ ವೇದಾಂತೋಪವನೇ ವಿಹಾರರಸಿಕಂ ತಂ ನೀಲಕಂಠಂ ಭಜೆ. ಆಕಾಶವನ್ನು ಕೇಶವಾಗಿ ಹೊಂದಿರುವುದರಿಂದ ಶಿಖಿ ಎಂದು, ಸರ್ಪರಾಜನನ್ನು ಪುಚ್ಛದಂತೆ ಧರಿಸಿರುವುದರಿಂದ ಕಲಾಪಿ ಎಂದು, ನಮಸ್ಕರಿಸಿದವರನ್ನು ಅನುಗ್ರಹಿಸುವ ಪ್ರಣವೋಪದೇಶ ಶಬ್ದದಿಂದ ಕೂಡಿರುವ ಕಾರಣ ಕೇಕೆ ಉಳ್ಳವನೆಂದು ಯಾರು ಸ್ತುತಿಸಲ್ಪಡುತ್ತಾನೆಯೋ ಅಂಥ ಶ್ಯಾಮಲವರ್ಣಳು ಘನಸುಂದರಿಯೂ ಆದ ಶೈಲಜೆಯನ್ನು ನೋಡಿ ಆನಂದದಿಂದ ನರ್ತಿಸುತ್ತಿರುವ, ವೇದಾಂತವೆಂಬ ಉಪವನದಲ್ಲಿ ವಿಹಾರ ರಸಿಕನಾದ ನೀಲಕಂಠನೆಂಬ ನವಿಲನ್ನು ಭಜಿಸುತ್ತೇನೆ. ಸಂಧ್ಯಾಘರ್ಮದಿನಾತ್ಯಯೋ ಹರಿಕರಾಘಾತ ಪ್ರಭೂತ ನಖದ್ವಾನೋ ವಾರಿದಗರ್ಜಿತಂ ದಿವಿಷದಾಂ ದೃಷ್ಟಿಚ್ಛಟಾ ಚಂಚಲಾ ಭಕ್ತಾನಾಂ ಪರಿತೋಷ ಬಾಷ್ಪವಿತತಿಃ ವೃಷ್ಟಿರ್ಮಯೂರೀ ಶಿವಾ ಯಸ್ಮಿನ್ನುಜ್ವಲ ತಾಂಡವಂ ವಿಜಯತೆ ತಂ ನೀಲಕಂಠಂ ಭಜೆ. ಸಂಧ್ಯಾಕಾಲವೇ ಗ್ರೀಷ್ಮ ದಿನಗಳ ಕೊನೆ. ಹರಿಯು ತನ್ನ ಕೈಗಳಿಂದಲೇ ಬಾರಿಸುತ್ತಿರುವ ದೊಡ್ಡ ಮದ್ದಲೆಯ ಶಬ್ದವೇ ಮೇಘಗರ್ಜನೆ. ನೋಡುತ್ತಿರುವ ದೇವತೆಗಳ ಕಣ್ಣಿನ ಕಾಂತಿಯೇ ಮಿಂಚು. ಭಕ್ತರು ಸಂತೋಷದಿಂದ ಸುರಿಸುತ್ತಿರುವ ಅಶ್ರುಗಳೇ ಮಳೆ. ಪಾರ್ವತಿಯೇ ಹೆಣ್ಣು ನವಿಲು. ಇಂಥ ಸ್ಥಿತಿಯಲ್ಲಿ ಯಾರ ಉಜ್ವಲವಾದ ತಾಂಡವ ನೃತ್ಯವು ವಿಜೃಂಭಿಸುತ್ತಿದೆಯೋ ಅಂಥ ನೀಲಕಂಠನೆಂಬ ನವಿಲನ್ನು ಭಜಿಸುತ್ತೇನೆ. ಆದ್ಯಾಯಮಿತ ತೇಜಸ ಶ್ರುತಿಪದೈಃ ವೇದ್ಯಾಯ ಸಾಧ್ಯಾಯತೆ ವಿದ್ಯಾನಂದಮಯಾತ್ಮನೇ ತ್ರಿಜಗತಃ ಸಂರಕ್ಷಣೋದ್ಯೋಗಿನೇ ಧ್ಯೇಯಾಯಾಖಿಲ ಯೋಗಿಭಿಃ ಸುರಗಣೈಃ ಗೇಯಾಯ ಮಾಯಾವಿನೇ ಸಮ್ಯಕ್ ತಾಂಡವ ಸಂಭ್ರಮಾಯ ಜಟಿನೇ ಸೇಯಂ ನತಿ ಶಂಭವೇ. ಆದಿಕಾರಣನಾದ ಅಮಿತ ತೇಜೋಯುಕ್ತನಾದ ಶ್ರುತಿಯ ಪದಗಳಿಂದ ತಿಳಿದು ಬರತಕ್ಕ ಸಕಲ ಸಾಧನಗಳಿಗೆ ಏಕಮಾತ್ರ ಲಕ್ಷ್ಯನಾದ ಜ್ಞಾನಾನಂದಮಯನಾದ ಮೂಜಗಗಳನ್ನು ಸಂರಕ್ಷಿಸುವುದರಲ್ಲಿ ತೊಡಗಿರುವ ಧ್ಯಾನ ಯೋಗ್ಯನಾದ ಸಕಲ ಯೋಗಿಗಳಿಂದಲೂ ದೇವತೆಗಳಿಂದಲೂ ಸ್ತುತಿಸಲ್ಪಡುತ್ತಿರುವ ಮಾಯಾಧೀಶನಾದ ಉತ್ತಮವಾದ ತಾಂಡವ ನಾಟ್ಯದ ಆನಂದಾತಿರೇಕವುಳ್ಳವನಾದ ಜಟಾಧಾರಿಯಾದ ಶಂಭುವಾದ ನಿನಗೆ ಈ ನಮಸ್ಕಾರವಿರಲಿ.
नित्याय त्रिगुणात्मने पुरजिते कात्यायनी श्रेयसे सत्यायादिकुटुम्बिने मुनिमनः प्रत्यक्षचिन्मूर्तये मायासृष्टजगत्प्रयाय सकलां नायान्तसञ्चारिणे सायन्ताण्डवसम्भ्रमाय जटिने ಸೇಯಂ ನತೆ ಶಂಭವೇ. ನಿತ್ಯನು ತ್ರಿಗುಣಾತ್ಮನು ತ್ರಿಪುರಧ್ವಂಸಿಯು ಕಾತ್ಯಾಯನಿಗೆ ಶ್ರೇಯೋ ರೂಪನು ಸತ್ಯ ಸ್ವರೂಪಿಯು ಆದಿ ಕುಟುಂಬಿಯು ಮುನಿಗಳ ಮನಸ್ಸಿನಲ್ಲಿ ಪ್ರಕಟವಾದ ಚಿನ್ಮೂರ್ತಿಯುಳ್ಳವನು ಮಾಯೆಯಿಂದ ತ್ರಿಲೋಕಗಳನ್ನು ಸೃಷ್ಟಿಸುವವನು ಸಕಲ ವೇದಾಂತ ಪ್ರತಿಪಾದ್ಯನು ಸಾಯಂ ನೃತ್ಯದಲ್ಲಿ ತೊಡಗಿರುವವನು ಜಟಾಧಾರಿಯೂ ಆದ ಶಂಭುವಿಗೆ ಈ ನಮಸ್ಕಾರವಿರಲಿ. ನಿತ್ಯಂ ಸ್ವೋದರಪೂರಣಾಯ ಸಕಲಾನ್ ಉದ್ದಿಶ್ಯ ವಿತ್ತಾಶಯ ವ್ಯರ್ಥಂ ಪರ್ಯಟನಂ ಕರೋಮಿ ಭವತಃ ಸೇವಾಂ ನ ಜಾನೆ ವಿಭೋ ಮಜ್ಜನ್ಮಾಂತರ ಪುಣ್ಯಪಾಕಬಲತಃ ತ್ವಂ ಸರ್ವಾಂತರಃ ತಿಷ್ಠಸ್ಯೇವ್ಯಹಿತೇನ ವಾ ಪಶುಪತೆ ತೇ ರಕ್ಷಣೀಯೋಸ್ಮ್ಯಹಂ. ಎಲೈ ವಿಭುವೆ, ನನ್ನ ಉದರ ಪೋಷಣಕ್ಕಾಗಿ ಧನಾಪೇಕ್ಷೆಯಿಂದ ಕೂಡಿ ಎಲ್ಲರ ಬಳಿಗೂ ವ್ಯರ್ಥವಾಗಿ ಅಲೆಯುತ್ತಿರುವೆನು. ನಿನ್ನ ಸೇವೆಯನ್ನು ಮಾತ್ರ ಅರಿತಿಲ್ಲ. ಹೇ ಶರ್ವನೇ ಪಶುಪತಿ, ನನ್ನ ಜನ್ಮಾಂತರದ ಪುಣ್ಯ ಪರಿಪಾಕದಿಂದ ನೀನು ಸರ್ವಾಂತರ್ಯಾಮಿಯಾಗಿ ನನ್ನೊಳಗೂ ಇರುವೆ. ಆದುದರಿಂದ ನಾನು ನಿನ್ನಿಂದ ರಕ್ಷಿಸಲ್ಪಡಲು ಯೋಗ್ಯನೇ. ಏಕೋ ವಾರಿಜ ಬಾಂಧವಃ ಕ್ಷಿತಿನಭೋ ವ್ಯಾಪ್ತಂ ತಮೋ ಮಂಡಲಂ ಭಿತ್ವಾ ಲೋಚನ ಗೋಚರೋಪಿ ಭವತಿ ತ್ವಂ ಕೋಟಿ ಸೂರ್ಯಪ್ರಭಃ ವೇದ್ಯ ಕಿಂ ನ ಭವಸ್ಯಹೋ ಘನತರಂ ಕೀದೃಗ್ಭವೇನ್ಮತ್ತಮಃ ತತ್ಸರ್ವಂ ವ್ಯಪನೀಯ ಮೇ ಪಶುಪತೆ ಸಾಕ್ಷಾತ್ ಪ್ರಸನ್ನೋ ಭವ. ಹೇ ಪಶುಪತಿ, ಸೂರ್ಯನು ಒಬ್ಬನೇ ಆಗಿದ್ದರೂ ಭೂಮ್ಯಾಕಾಶಗಳನ್ನು ವ್ಯಾಪಿಸಿಕೊಂಡಿರುವ ಕತ್ತಲೆಯ ಮಂಡಲವನ್ನು ಭೇದಿಸಿ ಕಣ್ಣಿಗೆ ಕಾಣಿಸಿಕೊಳ್ಳುತ್ತಾನೆ. ಆದರೆ ಕೋಟಿ ಸೂರ್ಯ ಪ್ರಭೆಯುಳ್ಳವನಾಗಿದ್ದರೂ ನೀನೇಕೆ ತಿಳಿದು ಬರುತ್ತಿಲ್ಲ? ನನ್ನ ಅಜ್ಞಾನಾಂಧಕಾರವು ಅದೆಷ್ಟು ನಿಬಿಡತರವಾಗಿರಬಹುದು. ಅದೆಲ್ಲವನ್ನೂ ಕಾರುಣ್ಯದಿಂದ ಹೋಗಲಾಡಿಸಿ ನೇರವಾಗಿ ಪ್ರಸನ್ನನಾಗು. ಹಂಸಃ ಪದ್ಮವನಂ ಸಮಿಚ್ಛತಿ ಯಥಾ ನೀಲಾಂಬುದಂ ಚಾತಕಃ ಕೋಕಃ ಕೋಕನದ ಪ್ರಿಯಂ ಪ್ರತಿದಿನಂ ಚಂದ್ರಂ ಚಕೋರಸ್ತಥಾ ಚೇತೋ ವಾಂಛತಿ ಮಾಮಕಂ ಪಶುಪತೆ ಚಿನ್ಮಾರ್ಗಮೃಗ್ಯಂ ವಿಭೋ ಗೌರೀನಾಥ ಭವತ್ಪದಾಬ್ಜಯುಗಲಂ ಕೈವಲ್ಯ ಸೌಖ್ಯಪ್ರದಂ. ಎಲೈ ಪಶುಪತಿ, ಗೌರಿನಾಥ, ಹಂಸವು ಪದ್ಮವನವನ್ನು, ಚಾತಕ ಪಕ್ಷಿಯು ನೀಲಮೇಘವನ್ನು, ಚಕ್ರವಾಕವು ಸೂರ್ಯನನ್ನು, ಚಕೋರವು ಚಂದ್ರನನ್ನು ಹೇಗೆ ಪ್ರತಿದಿನವೂ ಇಚ್ಛಿಸುತ್ತವೆಯೋ ಹಾಗೆಯೇ ಚಿನ್ಮಾರ್ಗದಿಂದ ಅರಸಲ್ಪಟ್ಟ ಮತ್ತು ಮೋಕ್ಷ ಸುಖವನ್ನು ಕೊಡುವ ನಿನ್ನ ಪಾದ ಕಮಲಯುಗ್ಮವನ್ನು ನನ್ನ ಚಿತ್ತವು ಆಶಿಸುತ್ತಿದೆ. ರೋಧಸ್ಥೋಯ ಹೃದಶ್ರಮೇಣ ಪತಿಕಃ ಛಾಯಾಂತರೋ ವೃಷ್ಟಿತಃ ಭೀತಃ ಸ್ವಸ್ಥಗೃಹಂ ಗೃಹಸ್ಥಮತಿಥಿಃ ದೀನಃ ಪ್ರಭುಂ ಧಾರ್ಮಿಕಂ ದೀಪಂ ಸಂತಮಸಾಕುಲಶ್ಚ ಶಿಖಿನಂ ಶೀತಾವೃತಸ್ತ್ವಂ ತಥಾ ಚೇತಃ ಸರ್ವಭಯಾಪಹಂ ವ್ರಜ ಸುಖಂ ಶಂಭೋ ಪದಾಂಭೋರುಹಂ. ನೀರಿನಲ್ಲಿ ಸಿಕ್ಕಿಕೊಂಡಿರುವವನು ದಡವನ್ನು, ಆಯಾಸ ಹೊಂದಿದ ದಾರಿಹೋಕನು ಮರದ ನೆರಳನ್ನು, ಮಳೆಯಿಂದ ಹೆದರಿದವನು ಒಳ್ಳೆಯ ಮನೆಯನ್ನು, ಅತಿಥಿಯು ಗೃಹಸ್ಥನನ್ನು, ದೀನನು ಧಾರ್ಮಿಕನಾದ ಪ್ರಭುವನ್ನು, ಗಾಢಾಂಧಕಾರದಿಂದ ತೊಳಲುತ್ತಿರುವವನು ದೀಪವನ್ನು, ಚಳಿಯಲ್ಲಿ ನಡುಗುತ್ತಿರುವವನು ಬೆಂಕಿಯನ್ನು ಹೇಗೆ ಆಶ್ರಯಿಸುವನೋ ಹಾಗೆಯೇ ಎಲೈ ನನ್ನ ಮನಸ್ಸೇ, ಸಕಲ ಭಯ ನಿವಾರಕವಾದ ಶಂಭುವಿನ ಪಾದಾರವಿಂದವನ್ನು ಆಶ್ರಯಿಸು. ಅಂಕೋಲಂ ನಿಜ ಬೀಜ ಸಂತತಿ ಅಯಸ್ಕಾಂತೋಪಲಂ ಸೂಚಿಕಾ ಸಾಧ್ವೀ ನೈಜ ವಿಭುಂ ಲತಾಕ್ಷಿತಿರುಹಂ ಸಿಂಧು ಸರಿದ್ವಲ್ಲಭಂ ಪ್ರಾಪ್ನೋತೀಹ ಯಥಾ ತಥಾ ಪಶುಪತೇಃ ಪಾದಾರವಿಂದದ್ವಯಂ ಚೇತೋ ವೃತ್ತಿರುಪೇತ್ಯ ತಿಷ್ಠತಿ ಸದಾ ಸಾ ಭಕ್ತಿರಿತ್ಯುಚ್ಯತೆ.
ಈ ಲೋಕದಲ್ಲಿ ಅಂಕೋಲದ ಬೀಜಗಳು ಪುನಃ ಅದೇ ಮರವನ್ನು, ಸೂಜಿಯು ಅಯಸ್ಕಾಂತ ಶಿಲೆಯನ್ನು, ಪತಿವ್ರತೆಯು ತನ್ನ ಪತಿಯನ್ನು, ಬಳ್ಳಿಯು ಮರವನ್ನು, ನದಿಯು ಸಮುದ್ರವನ್ನು ಹೇಗೆ ಆಶ್ರಯಿಸುತ್ತವೆಯೋ ಹಾಗೆ ಮನೋವೃತ್ತಿಯು ಪಶುಪತಿಯ ಪಾದಾರವಿಂದದ್ವಯವನ್ನು ಬಳಿಸಾರಿ ಸದಾ ಅವುಗಳಲ್ಲಿ ನಿಂತರೆ ಅದು ಭಕ್ತಿ ಎನಿಸುವುದು. ಆನಂದಾಶ್ರುಭಿರಾತನೋತಿ ಪುಲಕಂ ನೈರ್ಮಲ್ಯತಶ್ಚಾದನಂ ವಾಚಾ ಶಂಖಮುಖೇ ಸ್ಥಿತೈಶ್ಚ ಝಠರಾ ಪೂರ್ತಿಂ ಚರಿತ್ರಾಮೃತೈಃ ರುದ್ರಾಕ್ಷೈರ್ಭಸಿತೇನ ದೇವವಪುಷೋ ರಕ್ಷಾಂ ಭವದ್ಭಾವನಾ ಪರ್ಯಂಕೆ ವಿನಿವೇಶ್ಯ ಭಕ್ತಿಜನನಿ ಭಕ್ತಾರ್ಭಕಂ ರಕ್ಷತಿ. ಎಲೈ ದೇವನೇ, ಭಕ್ತಿ ಎಂಬ ಮಾತೆಯು ಭಕ್ತನೆಂಬ ಮಗುವಿಗೆ ಆನಂದ ಬಾಷ್ಪಗಳಿಂದ ರೋಮಾಂಚನವನ್ನುಂಟು ಮಾಡುವಳು. ನೈರ್ಮಲ್ಯವೆಂಬ ಹೊದಿಕೆಯನ್ನು ಹೊದಿಸುವಳು. ವಾಕ್ ಎಂಬ ಶಂಖದ ಕೊನೆಯಿಂದ ನಿನ್ನ ಚರಿತಾಮೃತವನ್ನು ಹೊಟ್ಟೆ ತುಂಬುವವರೆಗೆ ಕುಡಿಸುವಳು. ರುದ್ರಾಕ್ಷದಿಂದಲೂ ಭಸ್ಮದಿಂದಲೂ ದೇಹವನ್ನು ರಕ್ಷಿಸುವಳು. ನಿನ್ನ ಧ್ಯಾನವೆಂಬ ಮಂಚದಲ್ಲಿ ಇರಿಸಿ ಸಂರಕ್ಷಿಸುವಳು. ಮಾರ್ಗಾವರ್ತಿತ ಪಾದುಕಾ ಪಶುಪತೆ ಅಂಗಸ್ಯ ಕೂರ್ಚಾಯತೆ ಗಂಡು ಶಾಂಬು ನಿಷೇಚನಂ ಪುರರಿಪೋ ದಿವ್ಯಾಭಿಷೇಕಾಯತೆ ಕಿಂಚಿತ್ ಭಕ್ತಿ ತಮಾಂಸ ಶೇಷಕಬಲಂ ನವ್ಯೋಪಹಾರಾಯತೆ ಭಕ್ತಿ ಕಿಂ ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ. ನಡೆದು ಸವೆದ ಪಾದರಕ್ಷೆಯು ಪಶುಪತಿಯ ಶರೀರಕ್ಕೆ ದರ್ಭೆಯಾಗುವುದು. ಉಗುಳಿದ ನೀರು ತ್ರಿಪುರಾಂತಕನಿಗೆ ದಿವ್ಯಾಭಿಷೇಕವಾಗುವುದು. ಸ್ವಲ್ಪ ತಿಂದುಳಿದ ಮಾಂಸದ ತುಂಡು ಹೊಸ ನೈವೇದ್ಯವಾಗುತ್ತದೆ. ಬೇಡನು ಭಕ್ತ ಶ್ರೇಷ್ಠನಾಗುತ್ತಾನೆ. ಆಶ್ಚರ್ಯ, ಭಕ್ತಿಯು ಏನನ್ನು ತಾನೇ ಮಾಡಲಾರದು. ವಕ್ಷಸ್ಥಾಡನಮಂತಕಸ್ಯ ಕಠಿಣ ಪಸ್ಮಾರ ಸಂಮರ್ದನಂ ಭೂಭೃತ್ ಪರ್ಯಟನಂ ನಮತ್ಸುರಶಿರಃ ಕೋಟೀರ ಸಂಘರ್ಷಣಂ ಕರ್ಮೇದಂ ಮೃದುಲಸ್ಯ ತಾವಕ ಪದದ್ವಂದ್ಯಸ್ಯ ಕಿಂ ವೋಚಿತಂ ಮಚ್ಚೇತೋ ಮಣಿಪಾದುಕಾ ವಿಹರಣಂ ಶಂಭೋ ಸದಾಂಗೀಕುರು. ಎಲೈ ಶಂಭುವೆ, ಯಮನ ಎದೆಯನ್ನು ಒದೆಯುವಿಕೆ, ಕಠಿಣನಾದ ಅಪಸ್ಮಾರಾಸುರನನ್ನು ಮರ್ದಿಸುವಿಕೆ, ಬೆಟ್ಟದಲ್ಲಿ ಅಲೆತ ನಮಸ್ಕರಿಸುತ್ತಿರುವ ದೇವತೆಗಳ ತಲೆಯ ಮೇಲಿರುವ ಕಿರೀಟಗಳ ಉಜ್ಜುವಿಕೆ ಎಂಬ ಈ ಕೆಲಸಗಳು ನಿನ್ನ ಮೃದುವಾದ ಪಾದಯುಗ್ಮಕ್ಕೆ ಯುಕ್ತವೇ? ಸರ್ವಥಾ ಅಲ್ಲ. ಆದುದರಿಂದ ಸದಾ ನನ್ನ ಮನಸ್ಸೆಂಬ ರತ್ನದಿಂದ ಮಾಡಿದ ಪಾದುಕೆಯನ್ನು ಮೆಟ್ಟಿಕೊಂಡು ಸಂಚರಿಸುವಿಕೆಯನ್ನು ಅಂಗೀಕರಿಸು. ವಕ್ಷಸ್ಥಾಡನ ಶಂಕಯಾ ವಿಚಲಿತೋ ವೈವಸ್ವತೋ ನಿರ್ಜರಾಃ ಕೋಟಿರೋಜ್ವಲ ರತ್ನ ದೀಪಕಲಿಕಾ ನೀರಾಜನಂ ಕುರ್ವತೆ ದೃಷ್ಟ್ವಾ ಮುಕ್ತಿವಧೂಸ್ತನೋತಿ ನಿಭೃತಾಶ್ಲೇಷಂ ಭವಾನೀಪತೆ ಯಚ್ಚೇತಸ್ತವ ಪಾದಪದ್ಮಭಜನಂ ತಸ್ಯೇಹ ಕಿಂ ದುರ್ಲಭಂ. ಹೇ ಭವಾನಿಪತೆ, ಯಾರ ಮನಸ್ಸು ನಿನ್ನ ಪಾದ ಪದ್ಮದ ಸೇವೆಯಲ್ಲಿ ನಿರತವಾಗಿರುವುದೋ ಅಂಥವರಿಗೆ ಯಾವುದು ತಾನೇ ದುರ್ಲಭ? ನೀನೆಲ್ಲಿ ತನ್ನ ಎದೆಯನ್ನು ಒದೆಯುವೆಯೋ ಎಂದು ಹೆದರಿ ಯಮನು ಅವರ ಬಳಿಯಿಂದ ಓಡಿ ಹೋಗುತ್ತಾನೆ. ದೇವತೆಗಳು ತಮ್ಮ ಕಿರೀಟಗಳಲ್ಲಿರುವ ರತ್ನಗಳೆಂಬ ದೀಪಗಳಿಂದ ಅವನಿಗೆ ಆರತಿಯನ್ನೆತ್ತುತ್ತಾರೆ. ಮುಕ್ತಿವಧುವು ಅವನನ್ನು ನೋಡಿ ಗಾಢಾಲಿಂಗನವನ್ನು ನೀಡುತ್ತಾಳೆ. ಕ್ರೀಡಾರ್ಥಂ ಸೃಜಸಿ ಪ್ರಪಂಚಮಖಿಲಂ ಕ್ರೀಡಾ ಮೃಗಾಸ್ತೆ ಜನಾ ಯತ್ಕರ್ಮಾಚರಿತಂ ಮಯಾ ಚ ಭವತಃ ಪ್ರೀತ್ಯೈ ಭವತ್ಯೇವ ತತ್ ಶಂಭೋ ಸ್ವಸ್ಯ ಕುತೂಹಲಸ್ಯ ಕರಣಂ ಮಚ್ಚೇಷ್ಟಿತಂ ನಿಶ್ಚಿತಂ ತಸ್ಮಾನ್ನಾಮಕರಕ್ಷಣಂ ಪಶುಪತೆ ಕರ್ತವ್ಯಮೇವ ತ್ವಯಾ. ಎಲೈ ಶಂಭು, ನೀನು ಸಕಲ ಪ್ರಪಂಚವನ್ನು ಕ್ರೀಡೆಗಾಗಿ ರಚಿಸುತ್ತೀಯೇ. ಜನರೆಲ್ಲರೂ ನಿನಗೆ ಕ್ರೀಡೆಯ ಮೃಗಗಳು. ಯಾವ ಕರ್ಮವು ನನ್ನಿಂದ ಆಚರಿಸಲ್ಪಟ್ಟಿತೋ ಅದು ನಿನ್ನ ಪ್ರೀತಿಗಾಗಿಯೇ. ಹೇ ಪಶುಪತಿ, ನನ್ನ ಕರ್ಮವೆಲ್ಲ ಕ್ರೀಡೆಯಲ್ಲಿರುವ ನಿನ್ನ ಔತ್ಸುಕ್ಯದ ಪರಿಣಾಮವೇ ಆಗಿದೆ. ಇದು ನಿಶ್ಚಯ. ಆದುದರಿಂದ ನನ್ನ ರಕ್ಷಣವು ನಿನ್ನ ಕರ್ತವ್ಯವೇ ಆಗಿದೆ. ಬಹುವಿಧ ಪರಿತೋಷ ಭಾಷ್ಪಪೂರ ಸ್ಫುಟ ಪುಲಕಾಂಕಿತ ಚಾರು ಭೋಗ ಭೂಮಿಂ ಚಿರಪದ ಫಲಕಾಂಕ್ಷಿ ಸೇವ್ಯಮಾನಾಂ ಪರಮ ಸದಾಶಿವ ಭಾವನಾಂ ಪ್ರಪದ್ಯೆ.
ಸಂತೋಷ ಭಾಷ್ಪದ ಪ್ರವಾಹದಿಂದ ನೆನೆಯಿಸಲ್ಪಟ್ಟು ಬಹುವಿಧವಾಗಿ ಮೊಳೆತ ರೋಮಾಂಚವೆಂಬ ಮೊಗ್ಗುಗಳಿಂದ ಕೂಡಿ ಆನಂದಾನುಭವಕ್ಕೆ ಆಸರಿಯಾದ ಮೋಕ್ಷವೆಂಬ ಫಲವನ್ನು ಬಯಸುತ್ತಿರುವವರಿಂದ ಸೇವಿಸಲ್ಪಡುತ್ತಿರುವ ಸದಾಶಿವನ ಏಕಾಂತ ಭಾವನೆಯೆಂಬ ದಿವ್ಯಲತೆಯನ್ನು ಶರಣು ಹೊಂದುತ್ತೇನೆ. ಅಮಿತಮುದಮೃತಂ ಮುಹುರ್ದುಹಂತೀಂ ವಿಮಲ ಭವತ್ಪದಗೋಷ್ಠಮಾವಸಂತೀಂ ಸದಯ ಪಶುಪತೆ ಸುಪುಣ್ಯಪಾಕಾಂ ಮಮ ಪರಿಪಾಲಯ ಭಕ್ತಿಧೇನುಮೇಕಾಂ. ಹೇ ದಯಾಳು ಪಶುಪತಿ, ಅಮಿತವಾದ ಆನಂದಾಮೃತವನ್ನು ಬಾರಿ ಬಾರಿಗೂ ಕರೆಯುತ್ತಿರುವ ಪರಿಶುದ್ಧವಾದ ನಿನ್ನ ಪಾದಗಳೆಂಬ ಹಟ್ಟಿಯಲ್ಲಿ ವಾಸಿಸುತ್ತಿರುವ ನನ್ನ ಸುಪುಣ್ಯವೆಂಬ ಕರುವನ್ನುಳ್ಳ ಭಕ್ತಿಯೆಂಬ ನನ್ನ ಒಂದು ಹಸುವನ್ನು ನೀನು ದಯೆಯಿಂದ ಪರಿಪಾಲಿಸು. ಜಡತಾ ಪಶುತಾ ಕಲಂಕಿತ ಕುಟಿಲಚರತ್ವಂ ಚ ನಾಸ್ತಿ ಮಯಿ ದೇವ ಅಸ್ತಿ ಯದಿ ರಾಜಮೌಲೆ ಭವಧಾಭರಣಸ್ಯ ನಾಸ್ಮಿ ಕಿಂ ಪಾತ್ರಂ. ಹೇ ದೇವ, ನನ್ನಲ್ಲಿ ಜಡತ್ವವಾಗಲಿ ಪಶುತ್ವವಾಗಲಿ ಕಲಂಕವಾಗಲಿ ಕುಟಿಲಾಚರಣವಾಗಲಿ ಇಲ್ಲ. ಇದೆಯೆಂದಿಟ್ಟುಕೊಂಡರೆ ಹೇ ಚಂದ್ರಮೌಲಿಗೆ, ಕಲಂಕಿತ ಚಂದ್ರನು ನಿನ್ನ ಶಿರೋಭೂಷಣವಾಗಿರುವಂತೆ, ಪಶುತ್ವವುಳ್ಳ ನಂದಿಯು ನಿನ್ನ ವಾಹನವಾಗಿ ನಿನ್ನನ್ನು ಮಂಡಿಸಿದಂತೆ, ಕುಟಿಲ ಗಮನವುಳ್ಳ ಸರ್ಪಗಳು ನಿನ್ನ ಆಭರಣಗಳಾಗಿರುವಂತೆ ನಿನ್ನ ಆಭರಣವಾಗಲು ನಾನು ಮಾತ್ರ ಏಕೆ ಯೋಗ್ಯನಾಗಲಿಲ್ಲ? ಅರಹಸಿ ರಹಸಿ ಸ್ವತಂತ್ರ ಬುದ್ಧ್ಯ ಪರಿವಸಿತುಂ ಸುಲಭ ಪ್ರಸನ್ನ ಮೂರ್ತಿ ಅಗಣಿತ ಫಲದಾಯಕ ಪ್ರಭುರ್ಮೇ ಜಗದಧಿಕೋ ಹೃದಯ ರಾಜಶೇಖರೋಸ್ತಿ. ಬಹಿರಂಗದಲ್ಲಾಗಲಿ ಅಂತರಂಗದಲ್ಲಾಗಲಿ ಸ್ವತಂತ್ರವಾದ ಬುದ್ಧಿಯಿಂದ ಸೇವಿಸುವುದಕ್ಕೆ ಸುಲಭನು, ಪ್ರಸನ್ನಮೂರ್ತಿಯು, ಅಗಣಿತ ಫಲದಾಯಕನು, ಪ್ರಭುವು, ಜಗತ್ತನ್ನು ಮೀರಿರುವನೂ ಆದ ರಾಜಶೇಖರನು ನನ್ನ ಹೃದಯದಲ್ಲಿರುವನು. ಆರೂಢ ಭಕ್ತಿ ಗುಣಕುಂಚಿತ ಭಾವಚಾಪಯುಕ್ತೈ ಶಿವಸ್ಮರಣ ಬಾಣಗಣೈರಮೋಘೈ ನಿರ್ಜಿತ್ಯ ಕಿಲ್ಬಿಷರಿ ಪೂನ್ವಿಜಯೀ ಸುಧೀಂದ್ರ ಸಾನಂದಮಾವಹತಿ ಸುಸ್ಥಿರ ರಾಜಲಕ್ಷ್ಮೀಂ. ಏರಿಸಿದ ಭಕ್ತಿ ಎಂಬ ಹೆದೆಯಿಂದ ಬಗ್ಗಿಸಲ್ಪಟ್ಟ ಭಾವವೆಂಬ ಬಿಲ್ಲಿನೊಂದಿಗೆ ಸಂಧಿಸಲ್ಪಟ್ಟ ಶಿವಧ್ಯಾನವೆಂಬ ಅಮೋಘವಾದ ಬಾಣಗಳಿಂದ ಜ್ಞಾನಿವರ್ಯನು ಪಾಪಶತ್ರುಗಳನ್ನು ಗೆದ್ದು ವಿಜಯಿಯಾಗಿ ಸ್ಥಿರವಾದ ಮೋಕ್ಷ ಸಾಮ್ರಾಜ್ಯಲಕ್ಷ್ಮಿಯನ್ನು ಆನಂದದಿಂದ ಪಡೆಯುತ್ತಾನೆ. ಧ್ಯಾನಾಂಜನೇನ ಸಮವೇಕ್ಷ್ಯ ತಮಃ ಪ್ರದೇಶಂ ಭಿತ್ವಾ ಮಹಾಬಲಿಭಿರೀಶ್ವರ ನಾಮ ಮಂತ್ರೈಃ ದಿವ್ಯಾಶ್ರಿತಂ ಭುಜಗಭೂಷಣಮುದ್ವಹಂತಿ ಯೇ ಪಾದ ಪದ್ಮಮಿಹ ತೇ ಶಿವತೆ ಕೃತಾರ್ಥಾಃ. ಶಿವನೇ, ಧ್ಯಾನವೆಂಬ ಅಂಜನದ ಸಹಾಯದಿಂದ ಅಜ್ಞಾನವೆಂಬ ಅಂಧಕಾರದಿಂದ ಆವೃತವಾದ ಪ್ರದೇಶವನ್ನು ನೋಡಿ ಮಹಾಶಕ್ತಿಯುಳ್ಳ ಈಶ್ವರ ನಾಮಗಳೆಂಬ ಮಂತ್ರಗಳಿಂದ ಅದನ್ನು ಭೇದಿಸಿ ದಿವ್ಯಾಶ್ರಿತವಾದ ನಿನ್ನ ಪಾದಪದ್ಮವೆಂಬ ಸರ್ಪಭೂಷಣಮಣಿಯನ್ನು ಯಾರು ಪಡೆದು ಹೊತ್ತುಕೊಂಡು ಹೋಗುತ್ತಾರೆಯೋ ಅವರೇ ಕೃತಾರ್ಥರು. ಭೂದಾರತಾಮುದವಹದ್ಯದಪೇಕ್ಷೆಯ ಶ್ರೀಭೂದಾರ ಏವ ಕಿಮತಃ ಸುಮತೆ ಲಭಸ್ವ ಕೇದಾರಮಾಕಲಿತ ಮುಕ್ತಿಮಹೌಷಧೀನಾಂ ಪಾದಾರವಿಂದ ಭಜನಂ ಪರಮೇಶ್ವರಸ್ಯ. ಎಲೈ ಸುಮತಿ, ಯಾವುದರ ಅಪೇಕ್ಷೆಯಿಂದ ಶ್ರೀದೇವಿ ಭೂದೇವಿಯರಿಗೆ ಪತಿಯಾದ ಮಹಾವಿಷ್ಣುವು ವರಾಹಾವತಾರವನ್ನು ಮಾಡಿದನು ಅಂತಹ ಇಚ್ಛಿಸಲ್ಪಡುವ ಮುಕ್ತಿಯೆಂಬ ಮಹಾಸಸ್ಯಗಳಿಗೆ ಹೊಲವಾಗಿರುವ ಪರಮೇಶ್ವರನ ಪಾದಾರವಿಂದ ಭಜನವನ್ನು ಹೊಂದು. ಆಶಾಪಾಶ ಕ್ಲೇಶ ದುರ್ವಾಸನಾದಿಭೇದೋದ್ಯುಕ್ತೈಃ ದಿವ್ಯಗಂಧೈರಮಂದೈಃ ಆಶಾಶಾಟೀಕಸ್ಯ ಪಾದಾರವಿಂದಂ ಚೇತಃ ಪೇಟೀಂ ವಾಸಿತಾಂ ಮೇತನೋತು. ದಿಗಂಬರನ ಪಾದಾರವಿಂದವು ನನ್ನ ಮನಸ್ಸೆಂಬ ಪೆಟ್ಟಿಗೆಯನ್ನು ಆಶಾಪಾಶ ಕ್ಲೇಶ ದುರ್ವಾಸನೆ ಮೊದಲಾದುವನ್ನು ಹೋಗಲಾಡಿಸುವುದರಲ್ಲಿ ಉದ್ಯುಕ್ತವಾಗಿರುವ ದಿವ್ಯ ಪರಿಮಳದಿಂದ ಯುಕ್ತವಾಗಿರುವಂತೆ ಮಾಡಲಿ. ಕಲ್ಯಾಣಿನಂ ಸರಸ ಚಿತ್ರಗತಿಂ ಸವೇಗಂ ಸರ್ವಿಂಗಿತಜ್ಞಮನಘಂ ಧ್ರುವಲಕ್ಷಣಾಢ್ಯಂ ಚೇತಸ್ತು ರಂಗಮಧಿರುಹ್ಯ ಚರಸ್ಮರಾರೆ ನೇತಃ ಸಮಸ್ತ ಜಗತಾಂ ವೃಷಭಾಧಿರೂಢ. ಎಲೈ ಸ್ಮರಾರಿ, ಸರ್ವಲೋಕಾಧಿಪತಿ ವೃಷಭಾರೂಢನೇ, ಶುಭಕರವು, ಸರಸಗತಿಯನ್ನುಳ್ಳದ್ದು, ವೇಗಯುಕ್ತವು, ಎಲ್ಲ ಇಂಗಿತಗಳನ್ನು ತಿಳಿಯುವಂಥದ್ದು,
ದೋಷರಹಿತವೂ ಶುಭ ಲಕ್ಷಣಗಳಿಂದ ತುಂಬಿರುವುದೂ ಆದ ನನ್ನ ಮನಸ್ಸೆಂಬ ಕುದುರೆಯನ್ನು ಏರಿ ಸಂಚರಿಸು.